ಸಾಗಿದ ನೀನು. ಹಾಗೆ ಈ ಬಾಳಸಿ ಕಹಿ ಪಯಣದಿ ನಾ ಬಹಳ ಬಳಲಿದರೇನು. ಅಡಿಗಡಿಗೆ ನೀನಿರುವೆ ಎಂದು ನಾ ಅಳುಕದೇ ಸಾಗಿದೆ ಅಪ್ಪ. ಅಡಿಗಡಿಗೆ ನೀನಿರುವೆ ಎಂದು ನಾನು ಅಳುಕದೇ ಸಾಗಿದೆ ಅಪ್ಪ. ನನ್ನ ಉಸಿರಲ್ಲಿ ಬೆರೆತ ನನ್ನ ಉಸಿರಲ್ಲಿ ಬೆರೆತ ಭಾವಗಳ ನೀರ್ ಹರಿತೆ. ನನ್ನ ಉಸಿರಲ್ಲಿ ಬೆರೆತ ಭಾವಗಳ ನೀರ್ ಹರಿತೆ. ನನ್ನ ಬಸವಡಿದ ಜೀವಕ್ಕೆ ಜೀವ ಜಲವಾದೆ ಅಪ್ಪ. ನನ್ನ ಬಸವಡಿದ ಜೀವಕ್ಕೆ ಜೀವ ಜಲವಾದೆ ಅಪ್ಪ. ನನ್ನ ಹೃದಯದ ಬಡಿತದ ವೇಗ ನಿನ್ನ ತಲುಪುವುದು ಮೊದಲು. ಅದು ಹೇಗೋ ಕಾಣೆಯ ನಾ ಬೆಳಿದಂಗಿಲ್ಲ, ಅದು ಅವ್ರು ಮುಟ್ಟಿಸ್ತೈತಿ. ನನ್ನ ಹೃದಯದ ಬಡಿತದ ವೇಗ ನಿನ್ನ ತಲುಪುವುದು ಮೊದಲು, ಅದು ಹೇಗೋ ಕಾಣೆಯ. ನನ್ನ ಹೊಗಳಿದ ಕೇಳಿ ನಿನ್ನ ಮೊಗವು ಅರಳಿ ಕಮಲದಂತಾಗುವುದು ನಾ ಬಲ್ಲೆ. ಯಾರ ಮಕ್ಕಳಿಗೂ ತಮ್ಮ ಮಕ್ಕಳನ್ನ ಯಾರು ಹೋಯ್ತಂದ್ರ ಮುದ್ದೆ ಇಷ್ಟ ಆಗ್ತೈತೆ. ಜೋರ್ ಪಟ್ಕೊಳಂಗಿಲ್ಲ. ತಾಯಿ ಖುಷಿ ಪಟ್ಟು ನಗ್ತಾಳ, ಅದ್ರ ತಂದೆ ಒಳಗ ನಗ್ತಾರ, ಅವ್ರ ಮುಖ ಇಷ್ಟ ಆಗಲಾಗುತ್ತೆ. ನನ್ನ ಮನದಳಲವ ನಾ ಹೇಳದೆ ನೀ ತಿಳಿದುಕೊಂಡೆ. ನನ್ನ ಮನದಳಲವ ನಾ ಹೇಳದೆ ನೀ ತಿಳಿದಿಯಪ್ಪ. ನಿನ್ನ ಮೃದುವಾದ ನೇವರಿಕೆ ಬೇಕು ಅಪ್ಪ. ಹೆಮ್ಮರದ ನೆರಳು ನೀನು, ಹೆಮ್ಮರದ ನೆರಳು ನೀನು. ಆ ನೆರಳಲ್ಲಿ ಪಲ್ಲವಿಸೋ ಹೂ ಬಳ್ಳಿನ, ಆ ಮರದ ನೆರಳಲ್ಲಿ ಪಲ್ಲವಿಸುವ ಹೂ ಬಳ್ಳಿನ. ನಿನ್ನ ಅಪ್ಪುಗೆಯ ಸಪ್ಪದಾಗಿರುವ ನನ್ನ ಮನಕ್ಕೆ, ನಿನ್ನ ಅಪ್ಪುಗೆಯು ಸಪ್ಪದಾಗಿರುವ ನನ್ನ ಮನಕ್ಕೆ ಬೆಚ್ಚನೆಯ ಆಶ್ರಯದ ಚಿಪ್ಪು ನೀನು. ನಿನ್ನ ಅಪ್ಪುಗೆ ಹೇಗಿದೆ ಅಂತಂದ್ರೆ, ಸಪ್ಪದಾಗಿರುವ ನನ್ನ ಮನಕ್ಕೆ ಬೆಚ್ಚನೆಯ ಆಶ್ರಯದ ಚಿಪ್ಪು ನೀನು. ನಿನ್ನ ಸಾಂತ್ವನದ ತಂಪಿನಲ್ಲಿ ಕಷ್ಟದ ಕಾರ್ಮೋಡ ಕರಗಿ ನೆಮ್ಮದಿಯು ಹನಿ ಹನಿಯಾಗಿ ಮಳೆ ಸುರಿಸಿತು. ನಿನ್ನ ಸಾಂತ್ವನದ ತಂಪಿನಲ್ಲಿ ಕಷ್ಟದ ಕಾರ್ಮೋಡಗಳು ಕರಗಿ ನೆಮ್ಮದಿಯು ಹನಿ ಹನಿಯಾಗಿ ಮಳೆ ಸುರಿತು. ಅಥವಾ ನೀನು ಗದರಿದೆ, ನಾನು ಬೆದರಿದೆ. ನೀನು ಗದರಿದೆ, ನಾನು ಬೆದರಿದೆ. ಕಂಡೆ ಹೊಸ ಬೆಳಕವು. ನೀ ಬೆದರಿದಾಗ ಹೊಸ ಹಸಿ ತೋರಿಸ್ತು. ನೀನ್ ಯಾವಾಗ ಬರ್ತಿದ್ದೆ ಆಗ ನನ್ ಹೊಸ ಹಾಗೆ ಕಾಣಿಸ್ತು. ನೀ ಗದರಿದೆ, ನಾ ಬೆದರಿದೆ, ನಾ ಕಂಡೆ ಹೊಸ ಬೆಳಕವ. ಮುನಿದೆ ನಿನ್ನ ಮೇಲೆ. ನಾವು ಗೊತ್ತಾಗ್ಲಿ ಸಿಟ್ಟು ಬಂತು, ಪಾಪ ಯಾಕೆ ಬಂದವಂತ ನಂಗೆ ಸಿಟ್ಟು ಬಂತು. ಮುನಿದೆ ನಿನ್ನ ಮೇಲೆ ಅರಿಯದೆ ಹೋದೆ ನಿನ್ನ ಕಾಳಜಿ. ಮುನಿದೆ ನಿನ್ನ ಮೇಲೆ ಅರಿಯದೆ ಹೋದೆ ನಿನ್ನ ಕಾಳಜಿಯ. ಅಪ್ಪ ನೀಡು ನನಗೆ ಬಲವ. ಅಪ್ಪ ನೀನು ನೀಡು ನನಗೆ ಬಲವ. ನಿನ್ನ ನೆನಪಿಸಿ ನನ್ನ ಕಣ್ಣೆದುರಿಗೆ ಕಂಡಂತ, ಈಗ ನನ್ನ ಅಪ್ಪ ಇಲ್ಲ, ಆದ್ರೆ ಅಪ್ಪನ ನೆನ್ಸ್ಕೊತಾದೀನಿ. ಅಪ್ಪ ನೀಡು ನನಗೆ ಬಲವ. ನಿನ್ನ ನೆನಪಿಸಿ ಕಣ್ಣೆದುರಿಗೆ ಕಾಣುವ ಅಪ್ಪಂದಿರ ಸೇವೆಗೆ ನನ್ನನ್ನು ಅಣಿಗೊಳಿಸುವ ಅಪ್ಪ. ಅವ್ರು ಅಪ್ಪಂದಿರ ನನ್ನನ್ನು ನೀನು ತಯಾರು ಮಾಡು. ಅವರು ನಿನ್ನ ಅಪ್ಪ ಅನ್ಕೊಂಡು ಜನಕತ್ತೆ ಅಂತ ನಾ ಹೇಳ್ತಾ ಇದ್ದೀನಿ. ನೀನ್ ಇರದಿದ್ದಾರೆ ಏನು, ನೀನ್ ಇವಾಗ ಇಲ್ಲ, ಜೊತೆ ಇಲ್ಲ. ನೀನ್ ಇರದಿದ್ದಾರೆ ಏನು, ನಿನ್ ಇರುವಿಕೆಯ ಕುರುಹು ನಾನು ಇವ್ರ ಮಗಳು ಅಂತ ಹೇಳಲ್ಲ. ನಾನು ಕುರುವಿದ್ದೀನಿ. ಅಪ್ಪ ಹೆಂಗದನ, ಈಗ ನನ್ನ ಅಪ್ಪ ನಾನು ನೋಡಿ ಗೊತ್ತಾಗ್ತಾ ಇಲ್ವ ಏನಾದ್ರು ನಿನ್ನ ಕುರುಹು ನನ್ನಲ್ಲಿದೆ ಅಂತ. ನೀನ್ ಇರದಿದ್ದಾರೆ ಏನು, ನಿನ್ ಇರುವಿಕೆಯ ಕುರುಹು ನಾನು. ನನ್ನ ವಿಜಯದ ಹಿಂದಿರುವ ನಾನೇನ ಜಯಗಳಿಸಿನಲ್ಲ, ನನ್ನ ವಿಜಯದ ಹಿಂದಿರುವ ನಿನ್ನ ಸಪ್ತದ ಬರಹ. ನನ್ನ ವಿಜಯ ಆಗ್ಬೇಕಾದ್ರೆ ಕಷ್ಟಪಟ್ಟಿದ್ದ ಆ ಬರಹವನ್ನು ಯಾರು ಕೊಡ್ಬೇಕು. ನನ್ನ ವಿಜಯದ ಹಿಂದಿರುವ ನಿನ್ನ ಕಷ್ಟದ ಬರಹವನ್ನು ನಾ ಸಾರಿ ಹೇಳಿದೆ ಅಪ್ಪ. ನಾ ಹೇಳ್ತಾ ಇದ್ದೆ ಮಕ್ಕಳ ಇಷ್ಟು ಕಷ್ಟಪಟ್ಟು ಅಂತ ಓಡಿ ಮೊದಲು ಹೇಳ್ಬೇಕು ಅಂತ ಅನಿಸ್ತೈತಿ. ಈ ಸಂದರ್ಭದಲ್ಲಿ ನಾನ್ ಸಲುವಾಗಿ ಎಷ್ಟು ಕಷ್ಟಪಟ್ಟಿ ಅದನ್ನೆಲ್ಲ ಹೇಳ್ಬೇಕು ಅಂತ ಅನಿಸ್ತೈತಿ. ಈಗ ನಾನು ನೋಡ್ಕೊಳ್ಳೆ ಬಂದಾರ, ನೀವಪ್ಪ ಎಷ್ಟು ಕಷ್ಟಪಟ್ಟ ಅಂತ ಕೇಳಿ ಸಾಕು ನಮಗೆಲ್ಲಾ ನಮ್ಗೆಲ್ಲ ಕಾಣ್ಬೇಕಂತ ಈ ಮಾತಿನ ಅರ್ಥ. ನಾ ಸಾರಿ ಹೇಳ್ವೇನಪ್ಪ, ಅದನ್ನ ಹೇಳ್ತೀನಿ. ನಾನು ಸಾರಿ ಹೇಳ್ವೇನಪ್ಪ, ನೀ ಕಲಿಸಿದ ಸಂಸ್ಕಾರ. ನಾ ಸಾರಿ ಹೇಳ್ವೇನಪ್ಪ, ನೀ ಕಲಿಸಿದ ಸಂಸ್ಕಾರ ಈ ಬಾಳ ಸಂಸಾರದಲ್ಲಿ ಅಣು ಬೆರೆತು ಹೋಗುನಿ ಅಂತ. ಈ ಸಂಸ್ಕಾರ ಹೆಂಗಾಗಿಪ್ಪ ಅಂತಂದ್ರ ನನ್ನ ಜೀವನದಲ್ಲಿ ಅಣುಗಳಲ್ಲಿ ಬೆರೆತು ಹೋಗಿ ನಾ ಅದಕ್ಕಾಗಿನ ಹಿಡ್ಕೊಂಡು ಹೋಗ್ಲಿ ಅಂತ ನಾನು ಬಯಸ್ತೀನಿ. ನಿನ್ನ ಕನಸನ್ನು ಸಾಕಾರಗೊಳಿಸಿ ನಿನ್ನ ಪಾದಕ್ಕೆ ಅರ್ಪಿಸಿ ಮಡುವೆ ನಾನು. ನಿನ್ನ ಪಾದಕ್ಕೆ ಮಡುವೆ ನಾನು ನಿನಗೆ ನಾನಿತ್ತು ತಮ್ಮ.
ನಾನು ಇಲ್ಲಿವರೆಗೂ ಈ ಭೂಮಿನಲ್ಲಿ ಇರ್ತೀನಿ, ಅಲ್ಲಿವರೆಗೆ ಪಾಠಕ್ಕೆ ನಾನು ಮನಿತೀನಿ, ನೀರು ಇರದೇ ಇರು, ಆದ್ರೆ ನೀನ್ ಇದೆಯಾ ನೀ ಇದೆಯೋ ಗೊತ್ತಿಲ್ಲ, ಆದ್ರೆ ನೀನ್ ಇದೆ ನನ್ನ ಪಾಲಿಗೆ ನೀನು ಇನ್ನೂ ಶ್ರೀಮಂತವಾಗಿದ್ದೀನಿ. ಅದಕ್ಕ ನಾ ಸಾರಿ ಹೇಳಿನಪ್ಪ, ನೀ ಕಲಿಸಿದ ಸಂಸ್ಕಾರ ಈ ಬಾಳ ಸಂಸಾರದಲ್ಲಿ ಅಣು ಅಣು ಬೆರೆತು ಹೋಗಲಿಪ್ಪ. ನಿನ್ನ ಕನಸನ್ನು ಸಾಕಾರಗೊಳಿಸಿ ನಿನ್ನ ಪಾದಕ್ಕೆ ಅರ್ಪಿಸಿ ಮಣಿಯುವೆ ನಾನು, ಇಲ್ಲಿ ನಾನಿರ್ತಂತ ನಾನು ಇರ್ತಂತ ನಮನ